ಇವತ್ತು ಇವ್ರ ಮನೆಗೆ ದೇವರ ಬರೋಯ್ತು ಅಂತ ನಾನು ಹಿಂದೆ ಫುಲ್ ಕೆಲಸ ಮಾಡತ್ತಾಳು. ಯಾವತ್ತೂ ಅದು ಕೆಲಸ ಮಾಡ್ದಕ್ಕೆ ಅಲ್ಲ, ಕರೆ ಇವತ್ತು ಫುಲ್ ಕೆಲಸ ಮಾಡತ್ತಾಳು. ಎಲ್ಲ ಮೈ ಬರೋದೈತಿ ಮನೆಗೆ ಅಂತ. ಏನು ಬೆಳಿಗ್ಗೆ 5 ಗಂಟೆಗೆ ಎದ್ದಾಳು. ಅವಾಗಿಂದ ಕೆಲಸ ಪಾಪ ಏನು ಇಕ್ಕೆ ಫಸ್ಟ್ ಎದ್ದಾಳು. ಅರೆ ಏನು ಫುಲ್ ಕೆಲಸ, ಏನು ಅಕ್ಕ ಏನು ಮಾಡೋಕೆ ಕೊಡುವ ಹಂಗೆ ಮಾಡತ್ತ ಎಲ್ಲ ಇಕ್ಕೆ ಮಾಡೋದು. ಇಕ್ಕಿದ ಜವಾಬ್ದಾರಿ ಅಸಹ್ಯ ಏನಿಲ್ಲ, ಎಲ್ಲ ಕೆಲಸ ಇಕ್ಕೆ ಮಾಡತ್ತಾಳು. ಈಗ ಅಕ್ಕ ಎಲ್ಲ ಪೂಜೆ ಅಟ್ ಮಾಡಿದಾಳು. ಆಮೇಲೆ ಈಗ ಪಲ್ಯ ಎಲ್ಲ ಹೆಂಚಿಟ್ಕೊಂಡವ್ರು ಬದ್ನಿಕಾಯಿ ಪಲ್ಯ ಮಾಡಬೇಕು. ಇನ್ನು ಗ್ರೈಂಡ್ ಮಾಡ್ಕೋತು. ಇನ್ನು ಈಗ ದೇವರಟ್ಟು ಅಂಕಲಿಗೆ ಹೋಗಿ ಹೊಳೆ ಬರ್ತೈತಿ. ಹೊಳೆ ಹೋಗಿ ಬಂದ್ಮೇಲೆ ನಮ್ಮ ಮನೆಗೆ ಬರ್ತೈತಿ. ಆಟಮಟ ಏನೇನು ಕೆಲಸ ಐತಿ ಎಲ್ಲ ಮುಗಿಸ್ಕೊತ ಅಕ್ಕ ಅಡುಗೆದೆಲ್ಲ. ಇಲ್ಲಿ ಶಿರಾ ರೆಡಿ ಆಗೈತಿ. ಆಮೇಲೆ ಇದು ಅನ್ನ, ಇದು ಬದ್ನಿಕಾಯಿ ಪಲ್ಯ. ಇನ್ನು ಅಕ್ಕ ಸಾರು ಮಾಡತ್ತಾಳು. ಇಲ್ಲಟ್ಟು ನೀನು ಮಾಡಿದ್ದು ಇವದಾವು ಕಡುಬು ಅದಾವು. ಫುಲ್ ರಾತ್ರಿ ಎಲ್ಲ ಕಡುಬು ಮಾಡಿದಾರ. ಅವ ಅದೆಂಥದ್ದು ಬೇಕಂಗಿರಲಿ, ಹಸಿ ಖಾರ ಹಾಕಿದ್ ಒಟ್ಟು ಸಾರ ನಿಮಗೆ ಕೊಡೋದಿಲ್ಲ. ಹಾಂ ಇಲ್ಲಟ್ಟೆಲ್ಲ ಸಾರಾಗೈತಿ. ಇವತ್ತ ಬೇಕಾ ಸಾರಿ ಕೊಡು? ಮತ್ತು ಇವತ್ತನ ಮಾಡಿಕೊಡ್ತಾನೆ. ಏನು ಮುಂದಿನ ವರ್ಷ ಕೊಡಲ್ಲ, ಇವತ್ತನ ಮಾಡಿಕೊಡ್ತಾನೆ. ತಗೋದು ಏನು ಹೊಡೆದಾಗ ಕೊಡು. ನಾನು ಸಾರು ಮಾಡಿಕೊಡು ಮಾಡ್ರಲ್ಲ. ಯಾಕೆ ಬೆಳಿಗ್ಗೆ ಅನ್ನ ಅವ್ರನ್ನ ಹೆಚ್ಕೊಂಡು ತಿನ್ಲೆ. ಏನು ದೊಡ್ಡ ಅನ್ನ ಒಪ್ಪಿಲ್ಲದ ಅನ್ನ. ಹೌದು ಬಿಡು, ಅದಕ್ಕೆ ಚಪ್ಪರ್ಸ್ಕೊಂಡು 2 ಸಲ ಹಾಕೊಂತಿಂದ ಮಾಡ್ತಾಳೆ, ತಿಂತಾಳೆ. ಆಮೇಲೆ ಅದಕ್ಕೊಂದು ಹೆಸರು ಇಡ್ತಾಳೆ, ತಿಂದ ಮೇಲೆ ಹೆಸರು ಇಡ್ತಾಳೆ. ಎಳ್ನೀರು ನೀರಿಲ್ಲ ಅನಿಸ್ತೈತೆ. ನಾ ನೀರು ಅದಾವಂತ ಇಲ್ರಿ, ನೀರ ಇಲ್ಲ. ನನ್ನ ಹೆಂಡತಿ ನೀರ್ದಾವು ಅಂತ ವಾಟೆ ತೊಗೊಂಬ ಅಂತಂದ್ಲು. ಇಲ್ಲಿ ನೋಡ್ರಿ ಮಸ್ತ್ ನೀರ್ದಾವು, ಕುಡಿ. ಮಸ್ತ್ ನೋಡ್ರಿ ನೀರು. ಕೆಟ್ಟೈತೆ ಅದ, ಕುಡಿ ನೋಡ್ರಿ ಕೆಟ್ಟೈತೆ ಅದ. ಆಮ್ಲೆಗೆ ಹಾಕಾಕ ಉಳ್ಳಾಗಡ್ಡಿ ಕಟ್ ಮಾಡತ್ತಾರು ಸರ. ಇದೇನ್ರಿ ಚಾ ಅಲ್ಲ ಸಾರ. ಚೇರ್ಸ್. ಗಂಟ್ಲಿ ಏನು ಸುಟ್ಟಿದ್ದು ಸುಡಾತೈತಿ ಹಗರ್ಷೆ. ಹೆಂಚ್ ಉಳ್ಳಾಗಡ್ಡಿ ಹಸಿ ಖಾರ ಮಸ್ತ್, ಕೆಂಪು ಖಾರಕ್ಕೆ ಇರ್ತದೆ. ಅಲ್ಲಿ ಸಾರು ಕುದಿಯತೈತಿ. ಇದೇನು ಮಮ್ಮಿ? ಇಲ್ಲಿ ಶಿರಾ ಆಗೈತಿ. ಅಲ್ಲಿ ಬದ್ನಿಕಾಯಿ ಪಲ್ಯ ಸಾರ. ಇಲ್ಲಿ ಅಂಬ್ಲಿ ಐತಿ. ಇನ್ನು ಅನ್ನ ಅಷ್ಟು ಮಾಡ್ರ. ಜೈ ಹಿಂದ್. ಜೈ ಹಿಂದ್, ಜೈ ಕರ್ನಾಟಕ. ಇಲ್ಲ ಇನ್ನೊಂದು ಸ್ವಲ್ಪ ಹಾಕ್ಬೇಕು, ಆಮೇಲೆ ಕಮ್ಮಿ ಹಾಕೋ. ಮತ್ತು ಈಗ ದೇವ್ರು ಬರೋದಿತ್ತು. ಅದಕ್ಕೆ ನಾವು ಇದು ಎಲ್ಲ ಹಾಸಿ ಅದ್ರ ಮೇಲೆ ಚಲೋತಂಗೆ ಎಲ್ಲ ಸ್ವಸ್ತಿಕ ಓಮ ಎಲ್ಲ ಬರೆಯತ್ತನು. ಚಲೋತಂಗೆ ದೇವ್ರು ಹಾಕೊಂಡಾಕ 2 ಹಾಸಿದವು, ಈ ಕಡೆ ಒಂದು ಆ ಕಡೆ ಒಂದು. ಚೆಂದಂಗೆ ಈಗ ಹಾಸಿ ಎಲ್ಲ ಇಟ್ಟವು. ಈಗ ಇನ್ನು ದೇವ್ರಾಡ್ ಕಾಯತ್ತವು ಬರಾಕ. ಇಷ್ಟೆಲ್ಲ ರೆಡಿ ಆಗೈತಿ ದೇವ್ರು ಬರಾಕ. ಎಲ್ಲ ರೆಡಿ ಮಾಡಿಟ್ಟವು.